2018 ಜುಲೈ ಮಾಸದಲ್ಲಿ ಧಾರವಾಡದಲ್ಲಿ ಪರಮ ಭಕ್ತಳಾದ ಸುಷ್ಮಾ ಗುರುಗಳಿಗೆ ಪೋನಾಯಿಸಿ ಕ್ರಿಮಿನಾಲಜಿಯಲ್ಲಿ ಸರ್ಕಾರಿ ಸೀಟ್ ಸಿಗುವಂತೆ ಮಾಡಿ ಎಂದು ಕೇಳಿಕೊಂಡಿದ್ದಳು. ಅದಕ್ಕೆ ಗುರುಗಳು ಆಗುತ್ತದೆ ಎಂದು ಭರವಸೆ ಕೊಟ್ಟಿದ್ದರು. ಸ್ವಲ್ಪ ದಿವಸದಲ್ಲೇ ಆಕೆಗೆ ಗುರುಗಳ ಕೃಪಾ ಕಟಾಕ್ಷದಿಂದ ಕ್ರಿಮಿನಾಲಜಿಯಲ್ಲಿ ಸರ್ಕಾರಿ ಸೀಟ್ ದೊರೆಯಿತು. ಆಕೆಗೆ ಅಂದಿನಿಂದ ಗುರುಗಳ ಮೇಲೆ ನಂಬಿಕೆ ಪ್ರಬಲವಾಯಿತು. ಗುರುಗಳಿಗೆ ಮತ್ತೊಬ್ಬ ಹಳಿಯಾಳದ ಪರಮ ಭಕ್ತರೊಬ್ಬರಿದ್ದರು. ಅವರ ಹೆಸರು ಸಹದೇವಪ್ಪ. ಆತ ಹಳಿಯಾಳದಿಂದ ಮುಂಡಗೋಡು ಸಮೀಪದ ಕಾತೂರಿನಲ್ಲಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಆತ ಸತತ 20 ವರ್ಷಗಳಿಂದಲೂ ಕಾತೂರಿನಲ್ಲಿಯೇ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದ. ಆದರೆ ಆತನಿಗೆ ಅರಣ್ಯ ಇಲಾಖೆಯಲ್ಲಿ ರೇಂಜ್ ಆಫೀಸರ್ಗಳಿಂದ ಬಹಳ ತೊಂದರೆಯಾಗುತ್ತಿತ್ತು. ಅದು ಸತತ ಅವರಿಗೆ 2 ವರ್ಷಗಳಿಂದಲೂ ಸಮಸ್ಯೆಯಾಗಿ ಕಾಡಿತು. ಸುಮಾರು ದೇವರುಗಳಿಗೆ ಹರಿಕೆ ಹೊತ್ತರೂ ದೇವರಲ್ಲಿ ಪ್ರಾರ್ಥಿಸಿದರೂ ಅವರ ಸಮಸ್ಯೆ ನಿವಾರಣೆ ಆಗಲಿಲ್ಲ. ಹೊರತು ಸಮಸ್ಯೆ ಪ್ರಬಲವಾಗತೊಡಗಿತ್ತು. ಇದರಿಂದ ಬೇಸತ್ತ ಅವರು ಅರಣ್ಯ ಇಲಾಖೆಯಲ್ಲಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹಳಿಯಾಳಕ್ಕೆ ಹೋಗುವುದಕ್ಕೆ ಅಣಿಯಾಗಿದ್ದರು. ಅಲ್ಲದೆ ರಾಜೀನಾಮೆ ಪತ್ರವನ್ನು ಸಹ ಬರೆದಿದ್ದರು. ಉಲ್ಲತ್ತಿಯಲ್ಲಿ ಸರಹು ಗುರುಗಳು ಪವಾಡವನ್ನು ಗಮನಿಸಿದ ಮತ್ತೊರ್ವ ಪರಶುರಾಮ ಎನ್ನುವ ಅರಣ್ಯ ಅಧಿಕಾರಿ ಮಠಕ್ಕೆ ಸಹದೇವಪ್ಪನನ್ನು ಕರೆದುಕೊಂಡು ಬಂದಿದ್ದರು. ಗುರುಗಳು ಅವರು ಬಂದಾಗ ಸನ್ನಿಧಾನದಲ್ಲೇ ಇದ್ದರು. ಸಹದೇವಪ್ಪನವರು ಮಠದ ಪದ್ಧತಿಯಂತೆ ಮೋಂಬತ್ತಿಗಳನ್ನು ಹಚ್ಚಿ ಗುರುಗಳ ದರ್ಶನ ಪಡೆದು ರಾಜೀನಾಮೆ ಪತ್ರವನ್ನು ಗುರುಗಳ ಮುಂದೆ ತೋರಿಸಿದ್ದರು. ಗುರುಗಳಿಗೆ ಪತ್ರದಲ್ಲಿ ಇರುವ ಸಂಗತಿ ತಿಳಿದು 5 ವಾರ ಸನ್ನಿಧಾನಕ್ಕೆ ಬಂದು ನಡೆದುಕೊಳ್ಳಿ, ನೀವು ರಾಜೀನಾಮೆ ಕೊಡುವುದು ಬೇಡ, ಇಲ್ಲೇ ಕೆಲಸ ಮಾಡಿ, ನಿಮ್ಮ ಪ್ರತಿಯೊಂದು ಅಭಿಷ್ಟೆಗಳನ್ನು ನಾನು ಪೂರೈಸಿಕೊಡುತ್ತೇನೆ ಎಂದು ಭಸ್ಮವನ್ನು ಕೊಟ್ಟು ಆಶೀರ್ವದಿಸಿ ಕಳುಹಿಸಿದ್ದರು. ಗುರುಗಳು ಅವರಿಗೆ ಭರವಸೆ ಕೊಟ್ಟಂತೆ ಕೇವಲ 3 ದಿನದಲ್ಲಿ ರೇಂಜ್ ಆಫೀಸರ್ಗಳಾದ ಮಹೇಶ್ ಮತ್ತು ಗುಮಾಣಿ ಎಂಬುವವರು ಗುರುಗಳ ಶಕ್ತಿಯಿಂದ ಸಹದೇವಪ್ಪನನ್ನು ಕಂಡರೆ ಸ್ವತಃ ಅವರೇ ಇವರಿಗೆ ನಮಸ್ಕಾರ ಮಾಡತೊಡಗಿದ್ದರು. ಸಹದೇವಪ್ಪನನ್ನು ಕಂಡರೆ ಸ್ವಲ್ಪ ಭಯದಿಂದ ಮಾತನಾಡಿ ಹಿಂದೆ ಸರಿಯುತ್ತಿದ್ದರು. ಸಹದೇವಪ್ಪನವರಿಗೆ ಗುರುಗಳ ಮೇಲೆ ಭಕ್ತಿ ಇಮ್ಮಡಿಸಿತು. ಅವರು ಗುರುಗಳು ಹೇಳಿದಂತೆ 5 ವಾರ ನಡೆದುಕೊಂಡರು. ಜೊತೆಗೆ ಅವರು ತಾವು ಮಾತ್ರ ಗುರುಗಳ ದರ್ಶನಕ್ಕೆ ಬರುವುದಲ್ಲದೆ ತಮಗೆ ಪರಿಚಯ ಇರುವ ಸುತ್ತಮುತ್ತ ಜನಗಳನ್ನು ಸಹ ಮಠಕ್ಕೆ ಕರೆದುಕೊಂಡು ಬರತೊಡಗಿದ್ದರು. ಮೊದಲ ಸಲ ಗುರುಗಳ ದರ್ಶನ ಪಡೆದಾಗ ಅವರಿಗೆ ಗುರುಗಳು ಮತ್ತೊಂದು ವಿಷಯವನ್ನು ಹೇಳಿದ್ದರು. ಅದೆಂದರೆ, ನೀವು ನಾಗರಹಾವಿನ ಮೇಲೆ ಬೈಕನ್ನು ಓಡಿಸಿದ್ದೀರಿ, ಅದಲ್ಲದೆ ಊರಲ್ಲಿ ಸಹ ಒಂದು ನಾಗರಹಾವಿನ ಮೇಲೆ ಬೈಕನ್ನು ಚಾಲನೆ ಮಾಡಿದ್ದೀರಿ ಎಂದು ನೆನಪಿಸಿದ್ದರು. ಸಹದೇವಪ್ಪನವರಿಗೆ ಗುರುಗಳ ತ್ರಿಕಾಲ ಜ್ಞಾನವನ್ನು ಕಂಡು ನಿಬ್ಬೆರಗು ಮೂಡಿತು. ಗುರುಗಳು ಹೇಳಿದ ಮೇಲೆ ಅವರು ಹೌದು ಎಂದು ಒಪ್ಪಿಕೊಂಡಿದ್ದರು. ಮತ್ತೆ ಅವರು ನಾಗದೋಷವನ್ನು ಗುರುಗಳ ಶಕ್ತಿಯಿಂದಲೇ ನಿವಾರಣೆ ಮಾಡಿಕೊಂಡಿದ್ದರು. ಮತ್ತೊಮ್ಮೆ ಅವರು ಗುರುಗಳನ್ನು ಭೇಟಿಯಾದಾಗ ಭಗವಾನ್ ಸರಹುನಾಥರು, ನೀವು ಕಾತೂರಿನಲ್ಲಿಯೇ ಕೆಲಸ ಮಾಡಿ, ಬೇಕಾದರೆ ರೇಂಜ್ ಆಫೀಸರ್ಗಳಾದ ಮಹೇಶ್ ಮತ್ತು ಗುಮಾಣಿಯನ್ನು ಟ್ರಾನ್ಸ್ಫರ್ ಮಾಡಿಸುತ್ತೇನೆ ಎಂದು ಭರವಸೆ ಕೊಟ್ಟಿದ್ದರು. ಅದಕ್ಕೆ ಅವರು ಒಪ್ಪಿದರು. ಅದಲ್ಲದೆ ಅವರು ಗುರುಗಳೇ, ಈ ಕೆಲಸ ನೀವು ಮಾಡಿಕೊಟ್ಟರೆ ಈ ಮಠಕ್ಕೆ ಸೌದಿಗಳ ಸೇವೆ ಅದೇಗೆ ಬೇಕೋ ಹಾಗೆ ಮಾಡಿಕೊಡುತ್ತೇನೆ ಎಂದು ಅರಿಕೆ ಮಾಡಿಕೊಂಡಿದ್ದರು. ಆದರೆ ಅವರು ಸೌದೆ ಕೆಲಸದ ಅರಿಕೆ ಬದಲಾಗಿ ಸ್ವಲ್ಪ ಹಣವನ್ನು ಕಾಣಿಕೆಯ ಹುಂಡಿಗೆ ಹಾಕಿದ್ದರು. ಅದಲ್ಲದೆ ಮಠದಲ್ಲಿ ಶ್ರೀ ಚೌಡೇಶ್ವರಿ ದೇವಿ ಮೂರ್ತಿ ಪ್ರತಿಷ್ಠಾಪನೆಗೆ ಸ್ವಲ್ಪ ಹಣವನ್ನು ದೇಣಿಗೆ ನೀಡಿದ್ದರು. ಸ್ವಲ್ಪ ದಿವಸಗಳಿಗೆ
ಬಹಳ ಹಿಂಸೆ ಕೊಡುತ್ತಿದ್ದ ಮಹೇಶ್ ಎನ್ನುವ ರೇಂಜ್ ಆಫೀಸರ್ ಗುರುಗಳ ಶಕ್ತಿಯಿಂದ ಕಾತೂರಿನಿಂದ ಮಂಚಿಕೆರೆ ಎಂಬಲ್ಲಿಗೆ ಟ್ರಾನ್ಸ್ಫರ್ ಆಗಿದ್ದರು. ಆ ಕೆಲಸ ಆದ ಮೇಲೆ ಸಹದೇವಪ್ಪನವರು ಮತ್ತೆ ಒಂದು ಕೆಲಸವನ್ನು ಗುರುಗಳಲ್ಲಿಗೆ ತಂದರು. ಮೂಡಸಾಲಿಯಲ್ಲಿ ವೀರಪ್ಪ ಎಂಬ ಗ್ರಾಮದ ಅಧ್ಯಕ್ಷನಿಂದ ಬಹಳ ಹಿಂಸೆ ಆಗುತ್ತಿದೆ. ಆತ ನನ್ನ ಹೊಡೆಯುವುದಕ್ಕೆ ಪಿತೂರಿ ನಡೆಸುತ್ತಿದ್ದಾನೆ. ಅವನನ್ನು ತಣ್ಣಗೆ ಮಾಡಿ ಎಂದು ಅರಿಕೆ ಮಾಡಿಕೊಂಡಿದ್ದರು. ಗುರುಗಳು ಅವರ ಅರಿಕೆಯನ್ನು ಮನ್ನಿಸಿ ಕೇವಲ ಒಂದು ವಾರದಲ್ಲಿ ಮುಡಸಾಲಿ ಗ್ರಾಮದ ಪೀರಪ್ಪ ಎಂಬುವವರು ಸಹದೇವಪ್ಪನನ್ನು ಕಂಡರೆ ಸ್ವತಃ ಅವರೇ ನಮಸ್ಕಾರ ಮಾಡುವಂತೆ ತಬ್ಬಿಲು ನಡೆಸಿದ್ದರು. ಅಂದಿನಿಂದ ಕಾತೂರಿನ ಸುತ್ತಮುತ್ತ ಎಲ್ಲ ಜನಗಳು ಸಹದೇವಪ್ಪನನ್ನು ಕಂಡರೆ ಭಯ ಭಕ್ತಿಯಿಂದ ನಡೆಯತೊಡಗಿದ್ದರು. ಇದಾಗಿ ಸ್ವಲ್ಪ ದಿವಸಗಳಿಗೆ ಸಹದೇವಪ್ಪನವರು ಮತ್ತೆ ಒಂದು ಸಮಸ್ಯೆಯನ್ನು ಗುರುಗಳ ಸನ್ನಿಧಾನಕ್ಕೆ ಹೊತ್ತು ತಂದಿದ್ದರು. ಅವರಿಗೆ ಹಳಿಯಾಳದಲ್ಲಿ ಅತ್ತೆ ಚಿಕ್ಕಮ್ಮನವರು ಯಾವಾಗಲೂ ಮಾಟಮಂತ್ರ ಮಾಡಿಸುತ್ತಿದ್ದರು, ತೊಂದರೆ ಕೊಡುತ್ತಿದ್ದರು. ಅದನ್ನು ಗಮನಿಸಿದ ಗುರುಗಳು ಕೇವಲ ಒಂದು ವಾರದಲ್ಲಿ ಮಾಟಮಂತ್ರ ಮಾಡಿಸುತ್ತಿದ್ದ ಅತ್ತೆ ಚಿಕ್ಕಮ್ಮಳಿಗೆ ಕೈಕಾಲು ಬಾಧೆ ಬರುವಂತೆ ಮಾಡಿದ್ದರು. ಅದರಿಂದ ಹೆದರಿದ ಅವರು ಇನ್ನು ಮುಂದೆ ಮಾಟಮಂತ್ರವನ್ನು ಮಾಡಿಸುವುದನ್ನೇ ಬಿಟ್ಟು ಮನೆಯಲ್ಲಿ ಕುಳಿತಿದ್ದರು. ಮತ್ತೊಮ್ಮೆ ಸಹದೇವಪ್ಪನವರು ತನ್ನ ಚಿಕ್ಕಮ್ಮಳ ಮಗಳೊಬ್ಬಳಿಗೆ ಇನ್ನೂ 18 ವಯಸ್ಸು ತುಂಬಿರಲಿಲ್ಲ. 6 ತಿಂಗಳ ಕಾಲ ಬಾಕಿ ಇತ್ತು ಇನ್ನು 18 ವರ್ಷ ತುಂಬುವುದಕ್ಕೆ. ಆದರೆ ಮದುವೆ ಅನಿವಾರ್ಯ ಇದ್ದುದರಿಂದ ಅವರು ಗುರುಗಳ ಮೇಲೆ ಭಾರ ಹಾಕಿ ಮದುವೆಗೆ ಜನಗಳಿಂದ ಮತ್ತು ಪೊಲೀಸರಿಂದ ತೊಂದರೆ ಆಗಬಾರದೆಂದು ಅರಿಕೆ ಮಾಡಿಕೊಂಡು ಹೋಗಿದ್ದರು. ಇದನ್ನು ಸ್ವತಃ ಸಹದೇವಪ್ಪನ ಹೆಂಡತಿ ಸುರೇಖ ಗುರುಗಳ ಬಳಿಯಲ್ಲಿ ಅರಿಕೆ ಮಾಡಿಕೊಂಡಿದ್ದಳು. ಗುರುಗಳು, ನನ್ನ ಮೇಲಿನ ನಿಮ್ಮ ಭಕ್ತಿಗೆ ನಂಬಿಕೆಗೆ ಸುಳ್ಳು ಮಾಡುವುದಿಲ್ಲ, ನೀವು ಮದುವೆಗೆ ಹೋಗಿ ಬನ್ನಿ ಎಂದು ಹಾರೈಸಿ ಕಳುಹಿಸಿದ್ದರು. ಗುರುಗಳ ಹಾರೈಕೆಯಂತೆ ಒಂದು ವಾರದಲ್ಲಿ ಮದುವೆಯಾಗಿ ಸದ್ದಿಲ್ಲದೆ ಮರಳಿ ಗಣೇಶಪುರಕ್ಕೆ ಬಂದು ಸೇರಿದ್ದರು. ಇನ್ನೊಮ್ಮೆ ಮಲ್ಕಿ ವಿಚಾರದಲ್ಲಿ ಸಹದೇವಪ್ಪನ ಅಣ್ಣನ ಮಗನೊಬ್ಬನು ಮಹಾರಾಷ್ಟ್ರದಲ್ಲಿ ಇರುತ್ತಿದ್ದ. ಆತನಿಂದ ಸಹದೇವಪ್ಪನಿಗೆ ಮಲ್ಕಿ ವಿಚಾರದಲ್ಲಿ ನಷ್ಟ ಉಂಟಾಗುತ್ತಿತ್ತು. ಬಹಳ ವರ್ಷಗಳ ಹಿಂದೆ ಅಣ್ಣ ತಮ್ಮಂದಿರ ಆಸ್ತಿ ವ್ಯವಹಾರದಲ್ಲಿ ಹಂಚಿಕೊಳ್ಳುತ್ತಿರುವಾಗ ಮಲ್ಕಿಯನ್ನು ಸಹದೇವಪ್ಪನಿಗೆ ಕೊಟ್ಟು ಮನೆಯನ್ನು ಸಹದೇವಪ್ಪನ ಅಣ್ಣನಿಗೆ ಕೊಟ್ಟಿದ್ದರು. ಆದರೆ ಇದಕ್ಕೆ ಮಹಾರಾಷ್ಟ್ರದಲ್ಲಿದ್ದ ಅಣ್ಣನ ಮಗನಿಂದ ಬಾಂಡ್ ಪೇಪರಿಗೆ ಸಹಿ ಹಾಕುತ್ತಿರಲಿಲ್ಲ, ತೊಂದರೆ ಇತ್ತು. ಸಹದೇವಪ್ಪನವರು ದಿಕ್ಕು ಕಾಣದೆ ತಾವು ನಂಬಿದ ದೇವರಾದ ಗುರುಗಳ ಬಳಿಗೆ ಬಂದು ಸದರ ವಿಷಯ ಮುಟ್ಟಿಸಿದಾಗ ಗುರುಗಳು, ಅದು ನಿಮ್ಮ ಪಾಲಿನದು, ಆತನೇ ಬಂದು ಸಹಿ ಮಾಡುತ್ತಾನೆ ಎಂದು ಹೇಳಿ ಕಳುಹಿಸಿದ್ದರು. ಗುರುಗಳು ಹೇಳಿದಂತೆ ಒಂದು ವಾರಗಳಿಗೆ ಮಹಾರಾಷ್ಟ್ರದಿಂದ ಆತನೇ ಬಂದು ಬಾಂಡ್ ಪೇಪರಿಗೆ ಸಹಿ ಮಾಡಿ ಹೋಗಿದ್ದ.